ನಾಲಿಗೆ ಕಾಯೋಣ ಮಹಾ ಎಚ್ಚರಿಕೆ. ಇದು ಅಳಿಸುವ ಕೆಂಡದ ಜ್ವಾಲೆಯು ಇಡೀ ದೇಹವನ್ನೇ ಮೈಲಿಗೆ ಮಾಡುವುದು. ನರಕದ ಅಗ್ನಿಯಲ್ಲಿ ಸುಟ್ಟು ಹಾಕುವುದು. ಇದು ಅಡಗದ ಕಡು ಪಾಪವು, ಮರಣದ ತೀವ್ರ ವಿಷವೂ ಇದೆ. ಮಹಾ ಎಚ್ಚರಿಕೆ ಆಯುಷ್ಯದ ಚಕ್ರವನ್ನೇ ಭಸ್ಮ ಮಾಡುವುದು. ನಾಲಿಗೆ ಎಂಬ ಕತ್ತಿಯನಲ್ಲ, ನಿನ್ನ ಮನಸ್ಸಾಕ್ಷಿಯ ಚುರುಕಾಗಿ ತೀಡು. ಹಿಡಿತವಿಲ್ಲದ ಈ ನಾಲಿಗೆಯಿಂದ ನೀನು ಅಸಡ್ಡೆಯಾಗಿ ಇರಬೇಡ ಗೆಳೆಯ. ಮರಣವು ಜೀವವು ನಾಲಿಗೆಯ ಅಧಿಕಾರದಲ್ಲಿದೆ. ವಾಕ್ಯವ ಕೇಳುವುದು ಮಾತ್ರ ಸಾಲದು, ವಂಚಿಸದೆ ಕ್ರಿಯೆಯಲ್ಲಿ ತೋರಿಸು ನೀನು. ನಾಲಿಗೆ ಕಾಯೋಣ, ನಾಲಿಗೆ ಕಾಯೋಣ ಮಹಾ ಎಚ್ಚರಿಕೆ. ದೈವ ಸಹಾಯವಿಲ್ಲದೆ ಯಾವ ಮನುಜನು ತನ್ನ ನಾಲಿಗೆಯನ್ನು ತಡೆಯಲು ಸಾಧ್ಯವಿಲ್ಲ. ಕರ್ತನೇ, ನನ್ನ ಬಾಯಿಗೆ ಕಾವಲನ್ನು ಇಡು, ನನ್ನ ತುಟಿಗಳ ಬಾಗಿಲನ್ನು ಕಾಯ್ದುಕೊಳ್ಳು ಎಂದೇ ಎಪ್ರಡು ಬೇಡಿಕೊಳ್ಳೋಣ. ದೇವರ ಬಲದಿಂದ ನಾಲಿಗೆ ಕಾಯೋಣ. ಕೇಳದೆ ಹೋದರೆ ನೀ ಪಡೆಯುವುದಿಲ್ಲ. ನಾಲಿಗೆ ಕಾಯೋಣ, ನಾಲಿಗೆ ಕಾಯೋಣ ಮಹಾ ಎಚ್ಚರಿಕೆ. ದುಃಖವು ಹೆಚ್ಚಿ ಹೃದಯವು ಕುದಿಯುವಾಗ, ಕೋಪವು ನೆತ್ತಿಗೆ ಏರುತ್ತಿರುವಾಗ, ಅಡಗದ ಕುದುರೆಯಂತೆ ನಾಲಿಗೆಯು ಜಿಗಿಯುವಾಗ, ನಾಲಿಗೆಯಿಂದ ಪಾಪ ಮಾಡದಂತೆ ತಡಿ ನೀನು. ಕಡಿವಾಣ ಹಾಕಿ ನಿನ್ನ ನಾಲಿಗೆಯನ್ನು ಅಡಗಿಸು, ಇಲ್ಲದಿದ್ದರೆ ನಿನ್ನ ಹೃದಯವು ವಂಚಿಸಲ್ಪಡುವುದು. ನಿನ್ನ ದೈವ ಭಕ್ತಿ ಎಲ್ಲವೂ ವ್ಯರ್ಥವಾಗುವುದು. ನಾಲಿಗೆ ಕಾಯೋಣ, ನಾಲಿಗೆ ಕಾಯೋಣ ಮಹಾ ಎಚ್ಚರಿಕೆ. ನಿನ್ನ ಮಾತೆಲ್ಲವೂ ದೇವರಿಗೆ ಪ್ರೀತಿಯಾಗಿರಲಿ. ಪ್ರತಿ ಪದವು ಪಾವಿತ್ರ್ಯ ಪ್ರೀತಿಯಿಂದ ಕೂಡಿರಲಿ. ಸಮಂಜಸ ಹಾಗೂ ಅಗತ್ಯತೆ ಅದರಲ್ಲಿರಲಿ. ಏಕೆಂದರೆ ಪರಲೋಕದ ಜ್ಞಾನವು ಮೊದಲು ಶುದ್ಧವು. ಪ್ರೀತಿಯಿಲ್ಲದ ಮಾತು ಬರೀ ಗದ್ದಲವು. ಬೆಳ್ಳಿಯ ತಟ್ಟೆಯಲ್ಲಿ ಚಿನ್ನದ ಹಣ್ಣಿನಂತೆ ಹಿತವಾಗಿ ಮಾತನಾಡು. ಮಾತುಗಳು ಹೆಚ್ಚಾದರೆ ಪಾಪವು ಉಂಟು, ಪ್ರತಿ ವ್ಯರ್ಥ ಮಾತಿಗೂ ನ್ಯಾಯ ತೀರ್ಪು ಉಂಟು. ಶುದ್ಧತೆ, ಪ್ರೀತಿ, ಹಿತ, ಅಗತ್ಯತೆ ಈ ನಾಲ್ಕು ಬಾಗಿಲು ದಾಟಿಯೇ ಮಾತನಾಡು. ನಾಲಿಗೆ ಕಾಯೋಣ, ನಾಲಿಗೆ ಕಾಯೋಣ ಮಹಾ ಎಚ್ಚರಿಕೆ. ಇದು ಅಳಿಸುವ ಕೆಂಡದ ಜ್ವಾಲೆಯು ಇಡೀ ದೇಹವನ್ನು